ಆಮೇಲೆ ತುಂಬಾ ಖುಷಿಯಾದ ವಿಚಾರ ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳಿರೋ ಆ ವಿಷಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪವರ್ ಸ್ಟಾರ್ ಪುಸರ್ ಅವರು ಯಾವತ್ತಿದ್ರು ಚಿರಾಯು ಕನ್ನಡದ ಜನಮಾನಸದಲ್ಲಿ ಎಂದೂ ಅಳಿಯದ ಹೆಸರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸೊ ಅವರ ಒಂದು ಬದುಕು ಮತ್ತು ಅದರ ಒಂದು ಮೆಸೇಜ್ ಏನಿತ್ತು ಅದು ಇಡೀ ನಮ್ಮ ಸಮಾಜಕ್ಕೆ ತುಂಬ ಮುಖ್ಯವಾದಂಥ ಮೆಸೇಜ್ ಅದು ಸೊ ಆ ಮೆಸೇಜನ್ನು ಕೊಟ್ಟಂಥ ಈ ಸಿನಿಮಾಕ್ಕೆ ನೀವು ತೋರಿಸ್ತಾರಂಥ ಪ್ರೀತಿ ಎಷ್ಟೋ ಜನ ಬಂದು ಹೇಳ್ತಾರೆ ಕೊನೆಗೆ ಅಪ್ಪು ಸರ್ನ ತುಂಬ ಚೆನ್ನಾಗಿ ತೋರಿಸಿದ್ರಿ ಟ್ರಿಬ್ಯೂಟ್ ಕೊಟ್ಟರಿ ಅಂತ ಅದು ನಾನು ಡಿಸೈಡ್ ಮಾಡಿದ್ದು ನನ್ನ ಪ್ರತಿ ಸಿನಿಮಾ ಅವ್ರಿಗೆ ಅರ್ಪಣೆ ಅದು ರಾಘವೇಂದ್ರ ಸ್ಟೋರ್ಸಿಂದ ಶುರುವಾಗಿದೆ ಆ ಕೊನೆ ಮೆಸೇಜ್ನ ತಗೊಂಡಿರೋಂಥ ರೀತಿ ಅಂದರೆ ಅವ್ರ ಬದುಕೆ ನಮಗೊಂದು ಮಾದರಿ ಅದನ್ನೇ ನಾವು ಚಿತ್ರದಲ್ಲಿ ಹೇಳಿರೋದು ಅವರ ಗುಣಗಳಿಂದ ಅವ್ರು ಮಾಡಿರುವ ಸತ್ಕಾರ್ಯಗಳಿಂದ ಅವರ ಸೇವೆಯಿಂದ ಅವರು ಸದಾ ಜೀವಂತ ಅದಕ್ಕೆ ನಾವು ಕೊನೆಯಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಲಿವ್ಸಾನ್ ಅಂತ ಹಾಕಿದ್ರು ಅವ್ರು ಎಂದಿಗೂ ನಮ್ಮಲ್ಲಿರ್ತಾರೆ ನಮ್ಮ ಖುಷಿಗಳಲ್ಲಿರ್ತಾರೆ ನಮ್ಮ ಒಳ್ಳೆ ದಿನಗಳಲ್ಲಿ ಅವರು ನಮ್ಮ ಜೊತೆ ಇರ್ತಾರೆ ಒಳ್ಳೆ ಕ್ಷಣಗಳಲ್ಲಿ ಅವ್ರು ನಮ್ಮ ಜೊತೆ ಇರ್ತಾರೆ ನಮಗೊಂದು ಶಕ್ತಿಯಾಗಿ ಒಂದು ದಾರಿ ದೀಪವಾಗಿ ಪುನೀತ್ ಸರ್ ಯಾವತ್ತೂ ಇರ್ತಾರೆ ಅದು ನನಗೆ ಇನ್ನೊಂದು ತುಂಬ ದೊಡ್ಡ ಖುಷಿ ಜನ ಆ ಪೋರ್ಷನ್ನ ಭಾಳ ಮೆಚ್ಚುತ್ತಾ ಇದ್ದಾರೆ ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಅಡಾಪ್ಷನ್ ಮಾಡ್ಕೊಂಡು ಕರ್ಕೊಂಬರುವಾಗ ಓರಿಯನ್ ಮಾಲ್ ಸುಮಾರು ಮಲ್ಟಿಪ್ಲೆಕ್ಸ್ಗಳಲ್ಲಿ ವೀರೇಶ್ ಥಿಯೇಟ್ರಲ್ಲಿ ಆಗ್ಬೋದು ಗೌಡನಪಳ್ಳಿ ಶ್ರೀನಿವಾಸ ಥಿಯೇಟ್ರಲ್ಲಿ ಆಗ್ಬೋದು ಎಲ್ಲ ಕಡೆ ಆ ಅಡಾಪ್ಷನ್ಗೆ ಅಷ್ಟು ಬಿಸಿಲು ಹೊಡಿತಾರೆ ಕ್ಲಾಪ್ಸ್ ಹೊಡಿತಾರಂತೆ ಸೊ ಅದು ನಮಗೆ ತುಂಬ ಮನ ಮುಟ್ಟದಂಥದ್ದು ಸ ನಗು ನಗು ಜೊತೆಗೆ ಆ ಎಮೋಷನ್ ಸೊ ಕೊನೆಗೆ 20 ನಿಮಿಷಗಳಲ್ಲಿ ನೀವು ತೊಗೊಂಡಿರೋ ರೀತಿಗೆ ನಾನು ತುಂಬ ನಿಮ್ಮೆಲ್ಲರಿಗೂ ತಲೆಬಾಗಿ ನಮಸ್ಕಾರ ಮಾಡ್ತೀನಿ ಕನ್ನಡಿಗರು ಕಂಟೆಂಟ್ ಸಿನಿಮಾಗಳನ್ನು ಅದರಲ್ಲೂ ಹೊಂಬಾಳೆ ಸಂಸ್ಥೆ ಎಷ್ಟು ದೊಡ್ಡ ಸಂಸ್ಥೆ ಎಲ್ಲ ರೀತಿಯ ಚಿತ್ರಗಳು ಎಲ್ಲ ರೀತಿಯ ಜನರು ಎಲ್ಲ ರೀತಿಯ ನಟರುಗಳು ಎಲ್ಲರದನ್ನು ಸಿನಿಮಾ ಮಾಡ್ತಿದ್ದಾರೆ ಸೊ ಈ ಥರದ ಸಿನಿಮಾಗೆ ಅವ್ರು ನಮ್ಮ ಕೈ ಜೋಡಿಸಿ ವಿಜಯ್ ಕಿರಣಂದು ಮತ್ತು ಇಡೀ ಟೀಮ್ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಎಲ್ರಿಗೂ ಇಡೀ ಚಿತ್ರತಂಡಕ್ಕೆ ಮತ್ತು ಕನ್ನಡ ಪ್ರೇಕ್ಷಕರಿಗೆ ಇಡೀ ಫ್ಯಾಮಿಲಿ ವರ್ಗ ನನಗೆ ಭಾಳ ಖುಷಿಯಾಗಿದ್ದು ಮೂರನೇ ದಿನವೇ ಇಷ್ಟು ಫ್ಯಾಮಿಲೀಸ್ ಬಂದು ಸಿನಿಮಾ ನೋಡಿರುವಂಥದ್ದು ನೋಡ್ತಾ ಇರುವಂಥದ್ದು ತುಂಬ